ಸಂಸಾರ ದಿಗಿಲು ಬರ್ತುಂತರಪ್ಪ ಮಾಯಾನ ಮತಿ ಮೂರ ಮತ್ತಾಳಿಗಳಿಗೆ ಬೆಳೆಗಳಿಗೆ ಒಂದೈದು ಬೆಳೆಗಳಿಗೆ ಶಿಕ್ಷಣ ಅಮೃತನ ಗಗನ ರೋಚನ ನಿರ್ಮಾಣ ಓ ಸ್ವಾಮಿ ಸಾರ ಮಠದಜ್ಜ ಸೇವೆ ವಿಷದ ಬರ್ತಿತ್ತು ಅಮೃತದ ಬರ್ತಿತ್ತು ವಿಷರಾಲಿಪುಳ ಈ ಜಾಗವನ್ನು ಬರ್ತಿತ್ತು ಅಮೃತ ಸತ್ಯ ಸಾರ ಮಠದಂಗೆ ಮಟ್ಟಾದ ಅವಡು ಬಿಟ್ಟು ಮತ್ತ ನೀವರ ಅನ್ಕೋತ ಗಣಪತಿ ರಾಮಲ್ಲ ಆ ಮಾತ ಮತ್ತದ ನಾನಿಗೆ ತೊಂದರೆ ಸಂಸಾರ ಸೇವೆಯನ್ನು ಕೊಟ್ಟು ಈ ಜಾಗವನ್ನು ಬರ್ತಿದ್ದ ವಿಗ್ರಹ ಅಳಿತಾ ಬರ್ತಿದ್ದ ಆರ್ಲಪ್ಪಡ ಅವರು ಶ್ರಾವಣ ಗಾತದ ಬರ್ತಾರೆ ಸೋಮಣ ದೇವರು ಆರುಮಲ್ಲ ಮದ ಬರ್ತದ ನಾಣಿಗೆ ಸುಳ್ಳ ಇಟ್ಟಿದ್ದಾರೆ ಎಂಟಿಂಚಿನ ಕಾರ್ಯವುಂಡ ಐ ನಡಪಾದು ಬರ್ತಾರೆ ಆರಪ್ಪಣ ನನಗೇನು ಅವರು ಇಷ್ಟು ದೇವರು ಅಲ್ಲ ಅರಡಿಗೆ ಹೋಗ ನಾಡಿಗೆ ಸುಂದರಿದ್ದಾರೆ ಸರ್ ಸೇವೆಯನ್ನು ಕೊರ್ಪಣ ಮಲ್ಲಟ್ಟು ನೆನತ್ರ ಕಾರ್ಯವನ್ನು ನಡಬಾರದು ಕೊರಲ್ಲ ಅದು ಆರಪ್ಪಣ ಅದು ಕೊಂಡು ನನಗೆ ಅವರು ಲೆಕ್ಕಾಚಾರ ದೈವದಡಿಗೆ ಮಾಡುತ್ತಾರೆ ತರಿತರ ಗಂಧ ಪಿಂಗಾರದವರು ಲೆಕ್ಕಾಚಾರ ಜಾಗಮಂಡಳಿ ಗರಿಗಂಧ ರಾಸಿಗೆ ಬರ್ತಿಲಿ ರಾಸಿಗೆ ಅಪ್ಪಣೆಗಳು ಬರ್ತಾರೆ ಸಾವಿರಾರಿಗೂ ಸಹಾಯ ಕೊಡಲಿಕ್ಕೂ ಅಕ್ಲಗಳ ಪೋಪನ ಸಾಧಿಗೆ ಹರಪಣಕ್ಕೆ ವಿದ್ಯೆಗೆ ಹೊರಪಣಕ್ಕೆ ಉದ್ಯೋಗ ಮಾಡಲು
ಒವೇ ರೀತಿ ತಗದೋಷ ಒಳಗಡೆ ಈ ಜಾಗ ಬಂದರು ಸತ್ಯಸಾರವಾಗಿ ಆತನ ಬರ್ಲಿಕ್ಕೆ ನಮ್ಮ ಆತ ಅವಳು ನೋಡ ನಮ್ಮೊಂದು ಹತ್ರ ಸಂಸಾರ ಈಗ ಮಾತೆಲ್ಲ ಕುತ್ಕೊಳ್ಬೇಕು ಅಡ್ಡ ಸಂಬಂಧ ಬಾಯಿ ಬಂದಾಗ ಸಂತೋಷ ಸ್ವೀಕಾರ ಸೇವೆ ಬಂದ ಸಂಸಾರ ಕಪ್ಪಲು ಮಾತ್ರ ಮಲ್ಲೆತ್ತದೆ ಹೌದು ಸರಕಿಲ್ಲ ನಮ್ಮದಿದ್ರೆ ಮಾತ್ರ ನಮ್ಮಲ್ಲಿ ಸರಕು ಬೇಕಿಲ್ಲ ಭಕ್ತಿರ ಮತ ಬರ್ತದೆ ಅಕಲ ಕಷ್ಟಗಳು ಮಣ್ಣಾಗಿ ಪಟ್ಟ ಮರಕಡೆ ಬೆಕ್ಕು ಬರೋದಂತ ಕರಿಯ ಬಂಗಾರು ಆ ಜಾಗ ಬಂದದ್ದು ಈ ಜಾಗ ಬಂದ ಕೊಡ್ತಾರೆ ಸ್ವಲ್ಪ ನಿರಂತರ ಕಾರ್ಯ ನಡಬಾದು ಕೊಟ್ಟು ಸತ್ಯ ಸಾಲ ಮಾಡಿ ತಾಡಲ್ಲ ಮುಂಚೆ ಬಲಬಾಜರು ಕೊಡ್ತಾರೆ ನಮ್ಮ ಸಂಸಾರ ಮಾಧ್ಯಮದಲ್ಲಿ ಭಾರಿ ಸೊಪ್ಪು ಪಡೆ ಏನು ಮಾಡ್ತೀನಲ್ಲ ಇದು ಮಾತ್ರ ಎನ್ನ ಪಟ್ಟ ಬರ್ಗದ ಸೇವೆ ಇಗಳು ಬರ್ಬೇಕು ಸ್ವಲ್ಪ ಮಾಡಿ ಬಂದಾಡ್ಕೊಂಡು ಸಂತೋಷ ಬಂದು ಇನ್ನ ಜೋಕುಲ್ ಬಾಲ್ಯದ ಮಾತ್ರ ಬರ್ಬೋದು ಇದು ಮಾತ್ರ ಸತ್ಯದಾರ ಕೆಲಸ ಸಮಾನ ಮಾತ್ರ ತೊಗೊಂಡು ಎಂಟುಗಾನೆ ಅಜ್ಜೆ ದಾಲ ಕೊಡ್ತು ಏನು ಅದೇ ಉಳ್ಳಾಡ ಬಟಾಪುನ ಕೊಡ್ತು ಅಜ್ಜೆ ಏಪ ಅಗೆಲ್ ಬರ್ತೆ ಮನ್ಪೂಜೆ ಕಾತೊಂದಿತ್ತು ಜೋಕ್ಲೆಗಳೊಂದು ಕೊರ್ನ ಮಾತ್ರ ಇದೆ ಖುಷಿ ಜೋಕ್ಲು ಕೊಟ್ಟ ಬಲ್ಲೆಗೆ ಉಳ್ಳಾಡ ಎಂಟು ಮಾತೆಲ್ಲ ಜೋಕ್ಲಿ ಈಗ ಆಗಬಾರ್ದು ಒಳ್ಳೆ ಹೌದಾರಿಕೆ ಸೇರ್ರಾಜ ಭಕ್ತರೇ ಮಾತು ಅನ್ನದಾನ ಪಟ್ಟಣ ಹುಡುಕಲ ಕಾಚಾರ ಜಾಗ ಬಂದಡು ಅನ್ನದಾನ ಪಟ್ಟಣ ಅಲ್ಪ ಪುಣ್ಯದ ಕಾರ್ಯ ನಳಪಾದ ಕೊಡ್ಪೆ ಉಳ್ಳಾಡ ನಳವಿತ್ತಲ್ಲ ಐತೆ ಈ ಜಾಗ ಬಂದಡು ಅನ್ನದಾನ ಪಟ್ಟಣ ಅಂತ ಯೋಗ ತಪಾಡು ನಂಬೋದು ಮಾತ್ರ ಸಂಸಾರ ಮಾತೆಲ್ಲ ಉಂಟು ಅದು ಬರೀ ಅವನ ಪಟ್ಟಣ ಇದ್ದಿದ್ದು ಅನ್ನದಾನ ಈ ಜಾಗ ಬಂದಡು ಅನ್ನದ ಅಗುಲಿಗಿಲ್ಲ ಜೈನದ ಬರಕಿಲ್ಲ ಓವೇ ರೀತಿ ರಾಮಸ್ಥಾನ ಬಂದ ಕಡೆ ಭಾಗ್ಯಲಕ್ಷ್ಮಿ ಆದ ಸತ್ಯತಾನ ಹೇಳಿದ್ರು ಜೈನ ಬಂದು ಆದು ಕೊಡ್ತಾರೆ ಹುಡುಗಡಿ ಅನ್ನದಾನ ಪಟ್ಟದ ಬಲ್ಲೆ ಉಳ್ಳಾಡ ಪಟ್ಟ ಬರಕಿದ್ರೆ ನಿಗಳು ಕೊಡ್ರೆ ಜಾಗ ಸಮಾನ ಬಾಯ್ ಬಂಡಾರೆ ಸಂತೋಷ ಸ್ವೀಕಾರ ಉಳ್ಳಾಡ ಈ ನಂದ ದೀಪ ವಾಡಿಸಿ ಬೆಲುಂಡ ಅವೇ ರೀತಿ ಸಂಸಾರ ಸೂತ್ರಲ್ಲ ಸತ್ಯಸಾರ ಬೆಳಗಾರು ಫಲತ್ನಕಾರ ಇಲ್ಲಿ ಬರೋ ಜಾಗ ಸುಮಾರು ಸಂತೋಷ ಅದು ಸ್ವೀಕಾರ ಬೇಜಾರುಂಟೆ ಕೈ ವಹಿಸ್ತಾರೆ ಉಳ್ಳಾಡ ಈ ಜಾಗ ಮಣ್ಣು ಬಂದದ್ದು ಸಂಸಾರ ಭಕ್ತಿ ಉತ್ತಾರೆ ಉಳ್ಳಾಡ ಈ ಜಾಗ ಮಣ್ಣು ವೆಂಕಾಪಲ್ಜ ಕಟ್ಟ ಮತ್ತೆ ಕೊರಲು ಮೊದಲೇ ಬರ್ತಾರೆ ನಲವಿತ್ತ ಇನ್ನೊಂದು ಜಾಗ ಮಣ್ಣು ಸಾರ ಸಾರ ಎಲ್ಲ ಕೇಳ್ಕೊಂಡು ಇನ್ನೊಂದು ಕೊಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿ ಕಟ್ಟಡ ಬಲ್ಲದಲ್ಲಿ ಯಾರ ಅದು ಬರ್ತಾಗ ಅವಳು ಈ ಜಾಗ ಮಣ್ಣು ಕೊಡಿಯದಂತ ಮಾತ್ರ ಯೋಗ ಮಾಡಿ ಅವ್ರು ದೇವರಲ್ಲಿ ಕಾದು ಕೊಟ್ಟು ನಲವಿತ್ತಿಲ್ಲ ಗೋಪುರ ಕಾದಿಗೆ ಮಲ್ಪುಳಿಕೆ ಉದ್ಯದ ಮಲಗು ಗೋವೇಂತಿ ಗಂಡ ಅಲ್ಲ ಒಳಗಡೆ ಪಾಯಗಳ ಮಲಗೋಡಿಗೆ ಸುಲಭಿ ಸಂಸಾರ ಕಾದು ಕಾರಣ ಪಾಲ್ಗೊಂಡು ಆರೋಗ್ಯ ಭಾಗ್ಯ ಈಗ ಮಟ್ಟಿಗೆ ಮುಂದಿನಗಂತ ಮತ್ತು ವಿಸ್ತರಣೆ ನಡೆಸಿದ ಕಾರಣ ನಡಬಾರದು ಸತ್ಯಸಾರವೇ ಬಾಲಪ್ರಾಯದ ಸಂಸಾರ ಕಲ್ಪನೆ ವಿದ್ಯೆಗೆ ಸರಸ್ವತಿ ಮುಖ ಎಲ್ಲಿಯಬಹುದು ಮಲ್ಲಾಬಲ ಜೀವನ ಸಾಧ್ಯತೆ ಸತ್ಯಸಾರವರಿಗೆ ಕಾಪು ಬಂದ ಇನ್ನೊಂದು
ಅವಡು ಮೊನ್ನೆ ಸಂಸಾರದ ಕೆಕ್ಕಿಲ್ಲ ಕರಿಗೊಂಡು ಮುಟ್ಟೆ ಸಲ ಕೈ ತಗೊಂಡಾಗಿ ಗೋರಿಗೆ ಕಂಟಕ ಮಾಡಲು ಕಾದಂತೆ ಪ್ರತಿಭಾ ಜೀವನ ಇಲ್ಲಿ ಸಂಸಾರ ಬಲ್ಲರಿಗೆ ಬುದ್ಧಿಗೆ ಮುಟ್ಟಾಡ್ಕೊಡ್ತೆ ಕೋಯಿನ ಸ್ವಲ್ಪ ಬಾಯಾಡಿ ಬೀಳ್ತಾಗತ್ತೆ ಕಾಸು ಸಂಸಾರ ಸಂಪೂರ್ಣಕ್ಕೆ ಸರ್ಕಾರ ಕೊಡ್ತೆ ಜೀವನೊಳಗೆ ಎಡ್ಡೆ ಸ್ವಲ್ಪ ಆಗಬೇಕು ಗೆಳತಿರಂತೆ ಕಾರ್ಯ ನಡೆದು ಬಹಳ ನಮಸ್ಕಾರ ಹೊರಗಾದ ಸ್ವಲ್ಪ ಅಂದಿಗೆ ಸತ್ಯಸಾರವನ್ನು ಹೊಂದಿದೆ ಗಂಡ ಸ್ವಲ್ಪ ಬಿಡಿಸೆ ಮತ್ತು ಕಾಸು ಮತ್ತೆ ಏನು ಅಂತ ಭಕ್ತಿಜನ ಸಂಸಾರ ಗುಣಮಟ್ಟಕ್ಕೆ ಬಂದರೆ ಪಟ್ಟದ್ದು ಕೊಟ್ಟು ಆರೋಗ್ಯ ಮಾಡ್ತೀನಿ ಇರುವ ಮಟ್ಟದ ಬೆಳಗಾದು ಬರೆಯೋದು ಅಂತ ಬ್ರಹ್ಮಬಲ ಆಂಶ ಮಟ್ಟದ ಓದಿ ದೋಷಬಲ ಕಾಸು ನನ್ನ ಬಿತ್ತಲ್ಲ ನೆನಪಂತೆ ಕಾರ್ಯ ಮತ್ತೆ ಬೆಳಗಾದು ಬರೆಯೋದು ಅಂದಿಗೆ ಇದಾಗಕೊಂಡು ಒತ್ತರೆ ಹೊಂದಿದೆ ಗಂಡು ಒಳ್ಳೆಗ ಮಾಡಿದ ಮರ್ದದು ಬರಿಬಾರದು ಭಕ್ತಿದಲ್ಲ ಸಂಸಾರ ಈ ಜಾಗ ಬಂದು ತೆರಗೊಂಡು ಹೊಂದಿದೆ ಕನ್ನಡ ಮಾಡಿದ ಮರ್ದದು ಬರಿಬಾರದು ಈ ಎಂತ ಕೂಡ ಹೇಳ್ತಾರೆ ಕಾಯವಾದ ಸತ್ಯಕಾಲ ಮತ್ತೊಂದು ಕಾಲ ಗೋಪುರ ಸಾಧ್ಯತೆ ಮಲ್ಕೊಳ್ಳಿಕ್ಕೆ ವೇಳುಂಟು ಓವೇದಿ ದೋಷವಲ್ಲ ಕಡೆ ಜಾತವನ್ನು ಸತ್ಯಕಾಲ ಮುಂದಿನ ಗಂಧಕರ ಮಾಯಗಳ ಮರದಲ್ಲಿ ಬರಿಬಾರದು ಉಡಲ್ ಬದ್ಧತೆ ಬಂದಾಗ ನಿರ್ಮಾಣಗಳು ಸತ್ಯಕಾಲಕ್ಕೆ ಅವಡು ಮುಂಚಿನ ಗಂಧವಾದ ನಳಮಿತ್ತುವ ಜೀವನ ಎಡ್ಡೆ ಅದು ಕೊಡ್ತು ಅಂದಿಗೆ ಜೀವನದಿಂದ ಭವಿಷ್ಯತ್ತು ಏರಿಗೆ ಸಾಲ ಉಂಟಾದ ಅವಳು ನಮ್ಮ ಬಾಳಿನ ನಳಮಿತ್ತವಾದ ಗುಂಪು ಸಂಗೀತ ಸ್ಥಿರ ಮಾತ್ರ ಅದು ಸತ್ಯ ಸಾಲಕ್ಕೆ ಕಾಸು ತೆಗೆದುವಂತ ಬಹಳ ಸಂಸಾರ ಕಲ್ಪನೆಗೆ ವಿದ್ಯೆಗೆ ಸರಸ್ವತಿ ರೂಪಾಯಿ ಎಷ್ಟು ರೀತಿಯ ಬುದ್ಧಿಯನ್ನು ಮುಟ್ಟಾದ ಕೊಟ್ಟು ಭವಿಷ್ಯತ್ತು ಎಡ್ಡ ಒಂದು ಭಕ್ತಿದೆಲ್ಲ ಸಂಸಾರ ಜೀವನವನ್ನು ಎಟ್ಟದ ಸಾಧಿ ನಡಮಾಡು ಗೊತ್ತು ಅಂದಿಗೆ ನಿಂತಿದ್ದೆ ಕಾರ್ಯ ಮಾತ್ರ ಸೂತ್ರೋಡು ಸತ್ಯ ಸಾಲಕ್ಕೆ ನಡಮಾಡು